महानगर पालिका के अधिकारी, कुछ अधिकारी और कुछ विद्यार्थियों ने शहर में दुकान पान दुकानों पर झापा मारा और गुटखा मावा सिगरेट बेचने वालों को, कुछ दुकानदारों को वार्निंग किया और कुछ दुकानदारों को दंड भी दिया गया। अगर इनको पकड़ने से, बेचने वालों से पकड़ने से बेहतर अगर किसी खाने वालों को अगर पकड़ लेते, अगर उनके ऊपर एक जुल्म का केस दिया होता तो शायद और भी सुधरना सुधर जाता, मगर ऐसा नहीं। अब तो महानगर पालिका के अधिकारी ये करना है ताकि पुलिस सिक्योरिटी लेना है, जैसे ट्रैफिक वाले लाइसेंस पूछते हैं, इंश्योरेंस पूछते हैं, गाड़ी के जैसे डॉक्यूमेंट पूछते हैं, ऐसे ही सिग्नलों पर गुटखा कहाँ से मिल गया, ये मावा कहाँ से मिल गया, किसने बेचा, पहले खाने वालों को पकड़ना चाहिए ताकि खाने वालों को पकड़ने से बेचने वाला गुटखा माफिया, मावा माफिया, वो भी हिरासत में आ जाता है। अब ऐसा नहीं करते अधिकारी, सिर्फ जाकर दुकानदारों को ही डराते हैं, धमकाते हैं, फिर वो कुछ दिन के लिए खामोश रहते हैं, कुछ दिन के बाद फिर से वही गोलमाल धंधा, वही देश को बिगाड़ने का धंधा। देश तो सुधर चुका है, मगर देश में, कर्नाटक में ज़्यादा से ज़्यादा मावा गुटखा का ये तो बेचना ज़्यादा है, और नए जो यंग युवक है उनको कैंसरों से कहीं लोग मर चुके हैं, कहीं घर बेघर हो चुके हैं। अब तो यही काम करना है जो विजयपुर के शहर के अधिकारी, मैं विजयपुर शहर में जितना मावा गुटखा बिकता है उतना कहीं शहरों में नहीं बिकता। यहाँ पर विजयपुर शहर में जहाँ देखो वहाँ गुटखा खाकर थूकते हैं, मगर इनको किसी का डर तो नहीं है, मगर बेचने वालों से पकड़ने से कुछ फायदा नहीं, खाने वालों को पकड़ना है और खाने वालों को एक से दो बार वार्निंग देना है और तीसरी बार इन पर ही एक FIR अगर दाखिल हो गया, खाने वाले भी सुधर जाते हैं। अब तो ऐसा नहीं है, जाकर जब देखो तब दिमाग में और जोश में आते हैं अधिकारी, तभी दुकानों को जाकर झापा मारते हैं और ये कुछ दिनों के लिए उतना ही बंद रहता है और उसके बाद फिर से गुटखा बेचना शुरू होता है, मावा बेचना शुरू होता है, खाने वाले खा जाते हैं और कैंसर से मरने वाले मर जाते हैं। अब तो गुटखे का और मावे का विजयपुर शहर में माफिया बड़ा सा एक धंधा हो चुका है। पहले पकड़ना है तो उनको पकड़िए, पहले ट्रैफिक में जहां खड़े होते हैं जैसा पुलिस पूछते हैं, ऐसे ही लाइसेंस के पूछने से कुछ नहीं होता, देश नहीं सुधरता। खाने वालों को पकड़ना चाहिए और पूछताछ करना चाहिए, ऐसों को ही हिरासत में ले लिए, जो बेचने वाला मावा माफिया कौन है उसको हिरासत में लेकर केस दर्ज करना चाहिए, तभी शायद विजयपुर शहर में अच्छे युवक बच जाते हैं और कुछ घर बेघर होने से बच जाते हैं। देखेंगे रेड कैसे कर रहे हैं कैसे नहीं, आपको एक रिपोर्ट में दिखाएंगे। एक रिपोर्ट में बोर्ड हाक बड़ा इधर इटील पर्मिशन अदान पर्मिशन ऐन कदन सिगरेट मारक सिगरेट से ಮಕ್ಕಳೆಲ್ಲ ಇದನ್ನೇ ಮಾಡ್ಬೇಕೇನು ಗುಟ್ಕಾ ತಿನ್ನೋದನ್ನ ಬಂದ್ ಹೇಳಿಲ್ಲ ನಮ್ಮರು
ಹೇಳಿದ್ಮೇಲೆ ಮತ್ತೆ ಹೇಳ್ಬೇಕು ನಿನ್ಗ ರೂಪಾಯಿ ದಂಡ ಒಂದ್ ಸಿಗರೇಟ್ ಸಿಕ್ಕ್ರೆ ಗೊತ್ತದಲ್ಲ ಐದ್ ಸಾವಿರ ರೂಪಾಯಿ ಹಾಕೊಂಡೇನ ಒಂದ್ ಒಂದ್ ತಿಂಗಳದ ಪಗಾರ ಹೋಗ್ತದ ನೋಡ್ ನಿಂದು ತಪ್ಪ ಆಗಂಗಿಲ್ಲ ನಿಂದು ಅರೆ ಏನ್ ಚಲೋ ಮಾರ್ತೀಯ ಮಾರಲ್ಲ ಒಳ್ಳೇದ್ ಮಾರು ತಂಬಾಕ ಸಿಗರೇಟ್ ಏನ್ ಕದು ಈಗಾಗಲೇ ಹೇಳ್ದಾಗ ನೀವ್ ಮಾಡದಿ ನೋಡಿ ಹೇಳ್ತೀನಿ ನಾ ಮುಂದಿನ ಸರ್ ಬಂದಾಗ ಐದ್ ಸಾವಿರ ದಂಡ ಐತಿ ಮತ್ತೆ ಪೈಲ ಹುಡ್ಕೋ ಬಾ ಹುಡುಗಲ್ ತಗೊಂಡ್ ಮತ್ತೆ ಇದ್ರೆ ಸ್ವಚ್ಛ ಮಾಡ್ಕೋ ಎಲ್ಲ ಗುಟ್ಕ ಚೀಟಿ ಹಾಕ್ಬಿಟ್ಟ ನೋಡಿ ಸ್ವಚ್ಛ ಮಾಡು ತಂಬಾಕು ನಿಷೇಧ ಕಾರ್ಯಕ್ರಮದ ಅಂಗವಾಗಿ ಮೇ 31ನೇ ತಾರೀಕು ಇರುವಂಥ ತಂಬಾಕು ಜಗತ್ತಿಗೆ ಮಾರಕ ಅನ್ನುವಂಥ ಒಂದು ಘೋಷವಾಕ್ಯದೊಂದಿಗೆ ಇವತ್ತಿನ ಪರಿಸರಕ್ಕೆ ಮಾರಕ ಅನ್ನುವ ಒಂದು ಘೋಷದ ವಾಕ್ಯದೊಂದಿಗೆ ವಿಜಾಪುರ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಆವರಣ ಹಾಗೂ ಬಸ್ ಸ್ಟ್ಯಾಂಡ್ ಸುತ್ತಿರುವಂಥ ಆವರಣಗಳಲ್ಲಿ ಒಂದು ಈ ತಂಬಾಕು ಉತ್ಪನ್ನಗಳ ಗುರುತಿಸುವಿಕೆ ಆಮೇಲೆ ಅವರಿಗೆ ತಿಳುವಳಿಕೆ ನೀಡಿ ಅವರಿಗೆ ಇನ್ನು ಮುಂದೆ ಮಾರಬಾರ್ದು ಅನ್ನುವಂಥ ದೃಷ್ಟಿಕೋನದೊಳಗೆ ಅವರಿಗೆ ತಿಳುವಳಿಕೆ ನೀಡಲಾಯಿತು. ಈಗಾಗಲೇ ನಾವು ಒಂದು
WHO ವರದಿಯಂತೆ ನೋಡಿದಾಗ ವಿಷಕಾರಿ ಹಾವಿನಿಂದ ಸಾಯುವಂತವರು ಪ್ರತಿ ವರ್ಷಕ್ಕೆ ಜಗತ್ತಿನಾದ್ಯಂತ 81,000 ಮೇಲ್ಪಟ್ಟು ಅದೇ ಕಾಲಕ್ಕೆ ತಂಬಾಕು ತಿಂದು ವಿವಿಧ ರೋಗಗಳಿಂದ ಪ್ರಾಣ ಬಿಡುವಂತವರು 70,000 ಜನ 70 ಲಕ್ಷ ನಲ್ಲಿ ತೀರ್ಕೊಳ್ಳುವಂತವರು ಸಾಯುವ 70 ಲಕ್ಷ ವಿಚಾರ ಮಾಡ್ರಿ ಒಂದು ಹಾವ 81,000 ಮಂದಿನ ಕೊಂದ್ರ ತಂಬಾಕು 70 ಲಕ್ಷ ಮಂದಿನ ಕೊಲ್ತದ ಈ ಒಂದು ಡಿಫ್ರೆನ್ಸ್ ಅನ್ನು ನೋಡ್ರೆ ಯಾವ ರೀತಿ ಜಗತ್ತಿಗೆ ಮಾರಕದ ತಂಬಾಕು ಅನ್ನೋದನ್ನ ಈ ಜನ ಅರ್ಥ ಮಾಡ್ಕೋಬೇಕು ಸಣ್ಣ ಸಣ್ಣ ಮಕ್ಕಳು ಸಹ ಇವತ್ತು ಬಂದ ತಂಬಾಕು ಉತ್ಪನ್ನಗಳನ್ನು ತಿಂತಾ ಇದ್ದಾರೆ ಈ ವ್ಯಾಪಾರಸ್ಥರು ತಮ್ಮ ಲಾಭಕ್ಕಾಗಿ ಇಡೀ ಸಮಾಜವನ್ನು ಈ ಸಮಾಜದ ಸಾರ್ವಜನಿಕ ಜೀವನದೊಂದಿಗೆ ಅವರು ಆಟ ಆಡ್ತಾ ಇದ್ದಾರೆ ಈ ದೃಷ್ಟಿಕೋನದಿಂದ ಇವತ್ತು ಅವರಿಗೆ ತಿಳುವಳಿಕೆ ಕೊಡಲಾಯಿತು ಇನ್ನು ಮುಂದೆ ಒಂದು ವೇಳೆ ಇದೇ ರೀತಿ ಮುಂದುವರೆದ್ರೆ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಮಾಡಿ ಅವರ ಮೇಲೆ ಮೊಕದ್ದಮೆ ಸಹ ಹೂಡಲಾಗ್ತದೆ ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾಡಳಿತ ತಾಲೂಕಾಡಳಿತ ಆರೋಗ್ಯ ಇಲಾಖೆ ಇವರ ವತಿಯಿಂದ ಸರ್ಕಾರದಿಂದ ಹೇಳಿದಂತೆ ಆಗಬೇಕಾಗಿದ್ದು ಆಲ್ರೆಡಿ ಅವರು ಮಾಡಕತ್ತವರು ಏನು ಅದಾರಲ್ಲ ಅವರು ಎಲ್ಲೋ ಒಂದು ಕಡೆ ಮಾಡ್ತಿರ್ತಾರ ನಿಜವಾಗ್ಲೂ ಯಾರು ಮಾಡೋರು ತಮ್ಮ ವ್ಯವಸ್ಥಿತವಾಗಿ ಕಾನೂನಿನ ಅಡಿಯಲ್ಲೇನೋ ಮಾಡ್ತಿರ್ತಾರ ಆದ್ರೆ ಒಳಗಡೆ ಎಲ್ಲ ಈಗ ಸೇಮ್ ಪ್ಲಾಸ್ಟಿಕ್ದು ಅನ್ಬೋದು ನಾವು ಮ್ಯಾನುಫ್ಯಾಕ್ಚರ್ ಬಂದ್ ಮಾಡ್ರಿ ಅದೇ ರೀತಿ ತಂಬಾಕು ಬಂದ್ ಮಾಡ್ರಿ ಇವು ಏನು ಫ್ಯಾಕ್ಟ್ರೀಸ್ ಮಾಡ್ತಿರ್ತಲ್ಲ ಇವು ಎಲ್ಲೋ ಒಂದು ಕಡೆ ಒಳಗಡೆ ಇರ್ತಾವ ಒಪ್ಪಂದಾಗ ಕಾಣಂಗಿಲ್ಲ ನೀವೇ ಹೇಳ್ರಿ ಇವತ್ತನ್ನ ರೇಡ್ ಮಾಡ್ತೀವಿ ನಾವು ತಂಬಾಕಿಂತಲೇ ಐತೆ ತಂದ್ರೆ ಇವತ್ತನೇ ಹೋಗಿ ನಾವು ರೇಡ್ ಮಾಡಿ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಎಲ್ಲೋ ಪುಣೆ ಒಳಗೆ ಎಲ್ಲೋ ಪಿಂಪ್ರಿ ಚಿಂಚವಾಡ ಒಳಗೆ ಈಗ ಕರ್ನಾಟಕದಾಗ ನಾವು ಯಾವ ರೀತಿ ಅಲ್ಲಿ ಹೋಗ್ಬೋದು ಯಾವ ರೀತಿ ಮಾಡ್ಬೋದು ಎಷ್ಟೋ ವಿಷಯಗಳು ಹಿಂಗದಾವಲ್ಲ ನಮ್ಮ ಕಾರ್ಯವ್ಯಾಪ್ತಿಗೆ ಏನದ ಆ ಅಂಗಡಿಕಾರರಿಗೆ ತಿಳುವಳಿಕೆ ಕೊಡಬೇಕಾಗ್ಯದ ಅದನ್ನು ನಾವು ಮಾಡೋಣ ಆ ಜನರಿಗೆ ಸಾರ್ವಜನಿಕರಿಗೆ 70 ಲಕ್ಷ ಇಡೀ ಜಗತ್ತಿನಾದ್ಯಂತ ಸಾಯ್ತಾರ ಒಂದು ನಾಗರ ಹಾವು ಅಥವಾ ವಿಷಕಾರಿ ಹಾವುಗಳು ಕಡದಾಗ 81,000 ಜನ ಪ್ರತಿ ವರ್ಷಕ್ಕೆ ಸಾಯ್ತಾರಂದ್ರೆ ಏನು ಅದರ ತೀವ್ರತೆ ನೀವು ನೋಡ್ರಿ ತಿಳ್ಕೊರಿ ಈ ಸಮಾಜದಲ್ಲಿ ತಿಳುವಳಿಕೆ ಒಂದ ಮತ್ತು ಸಮಾಜದ ಪ್ರತಿಯೊಂದು ಸ್ಟೇಕ್ ಹೋಲ್ಡರ್ಸ್ ಅಥವಾ ಆ ಸಮಾಜದಲ್ಲಿ ವಾಸಿಸುವ ಜನ ಮಾತ್ರ ಎಚ್ಚರಾಗಿ ಪಾಲ್ಗೊಳ್ಳುವಿಕೆಯಿಂದ ಮಾತ್ರ ಈ ಎಚ್ಚರಿಕೆ ಬಂದಾಗ ಇವೆಲ್ಲ ನಿಂದಿರ್ಬೋದು ಹೊರತಾಗಿ ಇವರು ಒಳಗಿಂದ ಒಳಗೆ ಮಾಡೋರ ಇವ್ರು ತಂದು ಮಾರವ್ರ ಈ ರೀತಿ ನಡ್ಕೋತ ಹೋಗ್ತವ ನಾವು ನೀವು ಕೂಡಿಸಿ ಎಲ್ಲರೂ ಒಂದು ಸಮಾಜದ ಒಳ್ಳೆಯತನ ತರಬೇಕಾದ್ರೆ ಈಗ ಈ ತಂಬಾಕನ್ನು ನಿಷೇಧ ಮಾಡೋದು ಅವಶ್ಯಕ ಅದು ಈಗ ಜಗಿಯುವ ತಂಬಾಕು ಮತ್ತು ಸ್ಮೋಕಿಂಗ್ ಅಂತ ಕಾನೂನಲ್ಲಿ ನಾವು ನೋಡೋದಪ್ಪ ಅಂತ ಹೇಳಿದ್ರೆ ಸೆಕ್ಷನ್ 4 ಸಾರ್ವಜನಿಕ ಪ್ರದೇಶಗಳಲ್ಲಿ ಧೂಮಪಾನವನ್ನು ನಿಷೇಧಿಸಲಾಗಿದೆ ಸಾರ್ವಜನಿಕ ಸೇರಿರ್ತಕ್ಕಂಥ ಪ್ರದೇಶಗಳಲ್ಲಿ ಧೂಮಪಾನ ಯಾರು ಸಿಗರೇಟ್ ಮಾಡ್ತಾರೆ ಅವರಿಗೆ 200 ದಂಡ ವಿಧಿಸುತ್ತಿದ್ದಾರೆ ಈಗ ನೀವು ಸಾರ್ವಜನಿಕ ಪ್ರದೇಶಗಳಲ್ಲಿ ತಿಂದು ಉಗುಳ್ತಿದ್ದಾರಪ್ಪ ಅಂತ ಹೇಳಿದ್ರೆ ಅದನ್ನು ಪಬ್ಲಿಕ್ ನಾನ್ಸೆನ್ಸ್ ಆ್ಯಕ್ಟಲ್ಲಿ ನಾವು ಅದನ್ನು ಫೈನನ್ನು ಹಾಕಲಿಕ್ಕೆ ಆಗುತ್ತೆ ಕೊಟ್ಪ ಅಧಿಕಾರಿಗಳಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಎಫಿಷಿಯಲಿಯಲ್ಲಿ ಅದನ್ನು ಕೇಸನ್ನು ಮಾಡಲಿಕ್ಕೆ ಅಧಿಕಾರವನ್ನು ನೀಡ್ತಾರೆ ಸೊ ಅದೇ ರೀತಿಯಾದಂಥ ಕೆಲಸಗಳು ಇಲ್ಲಿಯೂ ನಡೆಯಬೇಕಾಗಿದೆ ಎಲ್ಲೆಲ್ಲ ನಾವು ನೋಡ್ತಾ ಇದ್ವಿ ತಂಬಾಕನ್ನ ಗುಟ್ಕಾನ ತಿಂದು ಆಫೀಸ್ಗಳಲ್ಲಿ ಕಚೇರಿ ಅವರ್ಗಳ ಹೋಗುವಂಥದ್ದಂಥ ಪ್ರದೇಶಗಳಲ್ಲಿ ಈಗ ಸಾರ್ವಜನಿಕರ ತಿಳುವಳಿಕೆ ಹೇಳ್ಬಿಟ್ಟು ಅಲ್ಲಿ ಸ್ಟ್ರಿಕ್ಟಾಗಿ ಆಯಾ ಕಚೇರಿಗಳಲ್ಲಿ ತಂಬಾಕು ಮುಕ್ತ ಕಚೇರಿಗಳಂತ ಬಿಟ್ಟು ಈಗಾಗಲೇ ಡಿಕ್ಲೇರ್ ಮಾಡಬೇಕಂತ ಮಾನ್ಯ ಜಿಲ್ಲಾಧಿಕಾರರು ಕಳೆದ ಈ ತಿಂಗಳಲ್ಲಿ 20ನೇ ತಾರೀಕು ಸಭೆಯಾದಂಥ ಸಂದರ್ಭದಲ್ಲಿ 17ನೇ ತಾರೀಕು ಸಭೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಕಚೇರಿಗಳನ್ನ ತಂಬಾಕು ಮುಕ್ತ ಕಚೇರಿಗಳಂತ ಡಿಕ್ಲೇರ್ ಮಾಡಬೇಕು ಕಚೇರಿ ಸಮಯದಲ್ಲಿ ಬರ್ತಕ್ಕಂಥ ಸಿಬ್ಬಂದಿಗಳಾಗಿರ್ಬೋದು ಸಾರ್ವಜನಿಕರಾಗಿರ್ಬೋದು ತಂಬಾಕು ಉತ್ಪನ್ನಗಳನ್ನ ಸೇವನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ತಿಳುವಳಿಕೆಯನ್ನು ಆರ್ಡರ್ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ ನನ್ನ ಹೆಸರು ಮಹಾಂತೇಶ್ ಬಿ ಉಳ್ಳಾಗಡ್ಡಿ ನಾನು ರಾಜ್ಯ ತಂಬಾಕು ನಿಯಂತ್ರಣ ಘಟಕದಲ್ಲಿ ವಿಭಾಗೀಯ ಸಂಯೋಜಕನಾಗಿ ಬೆಳಗಾವಿ ವಿಭಾಗದ ವಿಭಾಗೀಯ ಸಂಯೋಜಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ನಮಸ್ಕಾರ ನಾಳೆ 31 ಮೇ ವಿಶ್ವ ತಂಬಾಕು ದಿನಾಚರಣೆ ಅಂಥೇಳಿ ಮಾಡ್ತಾ ಇದ್ದೀವಿ ಈ ವರ್ಷದ ಘೋಷವಾಕ್ಯ ಏನಂದರೆ ತಂಬಾಕು ಪರಿಸರಕ್ಕೆ ಮಾರಕ ಅಂತ ಹೇಳಿಬಿಟ್ಟು ಸೊ ತಂಬಾಕು ಏನಿದೆ ಅಲ್ಲ ಸೊ ಬರೀ ಹೆಲ್ತ್ಗೆ ಅಷ್ಟೇ ಹಾನಿ ಮಾಡಲ್ಲ ಸೊ ಇಡೀ ಪರಿಸರಕ್ಕೆ ಹಾನಿ ಮಾಡುತ್ತೆ ಸೊ ಅದರದ್ದು ಕಲ್ಟಿವೇಷನ್ ಹಿಡ್ಕೊಂಡು ಕಲ್ಟಿವೇಷನ್ ಪ್ರೊಡಕ್ಷನ್ ಟ್ರಾನ್ಸ್ಪೋರ್ಟೇಷನ್ ಮತ್ತು ತಿನ್ನೋದ್ರಿಂದ ಮನುಷ್ಯನಿಗೆ ಹಾನಿ ಅಷ್ಟೇ ಅಲ್ಲದೆ ಅದನ್ನು ಒಗೆಯೋದ್ರಿಂದನೂ ಸಹಿತ ಸೊ ಅಲ್ಲಲ್ಲಿ ಒಗಿತಾರೆ ಸೊ ಅದು ಒಗೆಯೋದ್ರಿಂದ ಅವೆಲ್ಲನೂ ಸಬ್ಸ್ಟೆನ್ಸ್ ಟಾಕ್ಸಿಕ್ ಸಬ್ಸ್ಟೆನ್ಸ್ ಏನಿದೆ ಅಲ್ಲ ನಮ್ಮ ಭೂಮಿಯನ್ನು
ಭೂಮಿಯನ್ನು ಮಲಿನ ಮಾಡುತ್ತೆ, ಹವಾವನ್ನು ಮಲಿನ ಮಾಡುತ್ತೆ, ನೀರನ್ನು ಮಲಿನ ಮಾಡುತ್ತೆ, ಹೀಗಾಗಿ ಪರಿಸರಕ್ಕೇನೋ ಒಂದು ಮಾರಕ ಆಗುತ್ತೆ. ಸೊ ಬಹಳಷ್ಟು ಅದರ ಮೂಲಭೂತ ಸೌಕರ್ಯಗಳು ಅಂದರೆ ನೀರು, ಕೋಲ್ ಅದೆಲ್ಲನೂ ಇದು ಪ್ರೊಡಕ್ಷನ್ಗೆಲ್ಲನೂ ಯೂಸ್ ಮಾಡ್ತಾರೆ. ಹೀಗಾಗಿ ಭೂಮಿಯ ವಾತಾವರಣ ದಿನ ದಿನ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಗ್ರೀನ್ ಇಫೆಕ್ಟ್ ಅಂತೇಳಿ ನೀವೆಲ್ಲರೂ ಕೇಳಿರಬೇಕು. ಸೊ ಇದನ್ನು ತಂಬಾಕುನೂ ಸಹಿತ ಒಂದು ಇಂಡೈರೆಕ್ಟ್ ಆಗಿ ಅದು ಗ್ರೀನ್ ಇಫೆಕ್ಟ್ ಆಗಕ್ಕೆ ಅಂದರೆ ಪರಿಸರದ್ದು ಒಂದು ಭೂಮಿಯ ವಾತಾವರಣದ ಬಿಸಿ ಏರುವಿಕೆಗೆ ಇದೂ ಒಂದು ಕಾರಣ ಆಗುತ್ತೆ. ಸೊ ಅದ್ರ ಸಂಬಂಧ ಅದನ್ನು ನಾವು ಹೆಲ್ತ್ ದೃಷ್ಟಿಯಿಂದ ಅಷ್ಟೇ ಅಲ್ಲ ಪರಿಸರವನ್ನು ನಾವು ನಾಶ ಮಾಡಬಾರ್ದು ಅಂತಂದರೆ ತಂಬಾಕು ಸೇವನೆಯನ್ನು ಎಲ್ಲರೂ ಬಿಡಬೇಕು. ಸೊ ಅದಕ್ಕೆ ಒಬ್ಬರಿಂದನೇ ಆಗಲ್ಲ ಇದು ಕೆಲಸ, ಎಲ್ಲರೂ ಕೈ ಜೋಡಿಸ್ಬೇಕು. ಅಂದಾಗ ಮಾತ್ರ ನಾವು ಒಂದು ಸ್ವಚ್ಛ ಪರಿಸರವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಯಾರು ತಂಬಾಕು ಬಿಡ್ತೀರಿ ಅವರು ಅವಶ್ಯವಾಗಿ ನಮ್ಮ ಜಿಲ್ಲಾ ಆಸ್ಪತ್ರೆಯನ್ನು ಭೇಟಿ ಕೊಡ್ರಿ. ಅಲ್ಲಿ ಒಂದು ವ್ಯಸನ ಮುಕ್ತ ಕೇಂದ್ರ ಇದೆ, ತಂಬಾಕು ವ್ಯಸನ ಮುಕ್ತ ಕೇಂದ್ರ. ಸೊ ಅಲ್ಲಿ ಹೋದರೆ ನಿಮಗೆ ಅವರು ತಂಬಾಕು ಬಿಡಲಿಕ್ಕೆ ನಿಮಗೆ ಹೆಲ್ಪ್ ಮಾಡ್ತಾರೆ ಡಾಕ್ಟರ್ಸ್ಗಳು. ಅದೆಲ್ಲ ನಾ ಡಾಕ್ಟರ್